ನೆಸಳುದ ಉದಿಪೂಗು ಕಡಲುದ ದುನಿಪು ತೆಡಿಲುದ ಬೆಪ್ಪೂಗು ಪನಿ ಬರ್ಸ ಪನಿಪು ಬಾಲ ಕಂಜಿದ ಸೊರನೆ ದೇವೇರೆ ನೆನೆಪು ಬಾಲ ಜೋಕುಲದ ನಿಟು ಅಲ್ಲುಂಡು ದುನಿಪು ದುನಿಪು ತುಕ ಬದುಕುಡೊಂಜಿ ಪುಲ್ಯ ತೂನಗ ದುನಿತ್ ದುನಿತ್ ದನಿತ್ ಜೀವ ಕಲೆನೆಯಾನಗ ದುನಿಪು ತುಕ. ತುಳುವಿನಲ್ಲಿ ಒಂದು ಗಾದೆ ಇದೆ, ಮರಿತು ಚಿಂಡ ಮರ್ದುಂಡು ಅರಿತು ಚಿಂಡ ಮರ್ದಿಜ್ಜಿ ಅಂತ. ಈ ಗಾದೆ ಎಷ್ಟು ಸತ್ಯ ಅಂತ ಹೇಳಿದರೆ, ಇವತ್ತು ನಮ್ಮ ಲೋಕ ರೋಗದ ಈ ವೈರಸ್ಸಿನ ಕಾಟದ ಹೊತ್ತಿಗೆ ನಮಗೆ ಆ ಮಣ್ಣು ಮರಿಯಾಗಿ ಕಚ್ಚಿದೆ ಎನ್ನುವಂತಹ ಭಾವನೆ ಈಗ ಎಲ್ಲರಲ್ಲಿಯೂ ಬರ್ತಾ ಇದೆ. ದೇವಸ್ಥಾನಗಳು ಭೂತ ಬೆರ್ಮಸ್ಥಾನದ ಆ ನಡೆಗಳು ಇಂದು ಬಾಗಿಲು ಮುಚ್ಚಿ ಭಕ್ತರನ್ನು ದೂರದಿಂದ ಕೈ ಮುಗಿಯುವಂತೆ ಮಾಡಿದಂತಹ ಈ ಸಂದರ್ಭದಲ್ಲಿ ಮಣ್ಣಿನ ಬದುಕಿನಲ್ಲಿ ಒಂದು ಸತ್ಯ ಇದೆ ಎಂದು ತೋರಿಸಿಕೊಡುವಂತಹ ಆ ಮಣ್ಣಿನ ಕೆಲಸದ ಆ ನೆನಪನ್ನು ಇವತ್ತು ನಾವು ದುನಿಪಿನ ಈ ಒಂದು ಎಸಳಿನಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಮರೆತು ಹೋಗುತ್ತಿರುವಂತಹ ಮಣ್ಣಿನ ಬದುಕು ಹೇಗಿದೆ, ಆ ನೆನಪು ನಮ್ಮ ಬದುಕಿಗೆ ಎಷ್ಟು ಪೂರಕವಾಗುತ್ತದೆ ನೋಡಿ. ರಾವೋ ರಾವೋ ಕೊರುಂಗೋ ರಾವರೇ ನೆಕ್ಕೆನು ಜೋಲೆ, ರಾವೋ ರಾವೋ ಕೊರುಂಗೋ ರಾವರೇ ನೆಕ್ಕೆನು ಜೋಲೆ, ಕೈಕ್ ಕಾಜಿ ದಿಲ ಕೊರುಂಗೋ ದಿವ್ವಾರೇ ನೆಕ್ಕೆನು ಜೋಲೆ, ರಾವೋ ರಾವೋ ಕೊರುಂಗೋ ರಾವರೇ ನೆಕ್ಕೆನು ಜೋಲೆ, ಮುಂಡೋಗು ಬೊಟ್ಟ ಪಡ್ಕೊರುಂಗೋ ಪಾಡಾರೇ ನೆಕ್ಕೆನು ಜೋಲೆ. ಮಣ್ಣಿನ ಬದುಕೆಂದರೆ ಅದು ಬೆವರಿನ ಬದುಕು. ಅಲ್ಲಿ ದೇಹದ ಆಯಾಸ ಇದ್ದರೂ ಮನಸ್ಸಿನ ಸುಖಕ್ಕೆ ಎಳ್ಳಷ್ಟೂ ಕೊರತೆ ಇಲ್ಲ ಎನ್ನುವುದಕ್ಕೆ ಈ ತುಳು ಹಾಡಿನ ಸೊಲ್ಲು ಉತ್ತಮ ನಿದರ್ಶನ. ತುಳುನಾಡಿನಲ್ಲಿ ಎಣೆಲು ಬೆಳೆಯ ನಾಟಿ ಕೆಲಸದ ಸಂದರ್ಭದಲ್ಲಿ ಧಾರಾಕಾರ ಮಳೆ ಸುರಿಯುತ್ತಿದ್ದರೂ, ಸಿಡಿಲು ಮಿಂಚು ಅಬ್ಬರಿಸುತ್ತಿದ್ದರೂ ಮಣ್ಣಿನ ಮಕ್ಕಳು ಗದ್ದೆಯ ಕೆಲಸದಲ್ಲಿ ನಿರತರಾಗಿರುತ್ತಾರೆ. ತಮ್ಮ ಕೆಲಸದೊಂದಿಗೆ ಆಯಾಸ ಪರಿಹಾರಕ್ಕಾಗಿ ತಮ್ಮ ಬದುಕಿನ ಸುಖ ಕಷ್ಟಗಳ ಲಯಗಳನ್ನು ಸಂಗೀತವಾಗಿಸುತ್ತಾರೆ. ಮನೆ ತುಂಬ ಇರುವ ಮಕ್ಕಳ ಹೊಟ್ಟೆ ತುಂಬಿಸುವ ಸಲುವಾಗಿ ದಣಿಗಳ ಮನೆಯ ಗದ್ದೆಯಲ್ಲಿ ನೇಜಿ ನೆಡುವಾಗ ಈ ಹಾಡನ್ನು ಹಾಡುತ್ತಾರೆ. ಇಲ್ಲಿ ಕೊರುಂಗು ಎಂದರೆ ಗದ್ದೆಯ ಹುಣಿಯಲ್ಲಿ ಕುಳಿತಿರುವ ಕೊಕ್ಕರೆ. ಆದರೆ ಅದನ್ನು ಸಂಕೇತವಾಗಿಟ್ಟುಕೊಂಡು ಒಂದು ಮದುವೆ ಹೆಣ್ಣಿನ ಸಿಂಗಾರದ ವಿವರಣೆಯನ್ನು, ಆ ಕಾಲದ ಹುಡುಗಿಯರ ನಾಚಿಕೆ ಸ್ವಭಾವವನ್ನು ಹಾಡಿನ ಮೂಲಕ ವರ್ಣಿಸುತ್ತಿದ್ದಾರೆ. ಅಂದರೆ ಅವರ ಬದುಕಲ್ಲಿ ಮದುವೆ, ಮನೆ, ಮಕ್ಕಳು, ಗಂಡ, ಸಂಸಾರ ಬಿಟ್ಟರೆ ಬೇರೆ ಸಂಪತ್ತೇ ಇಲ್ಲ. ಅದೇ ರೀತಿ ಗದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದ ಗಂಡಸರು ಅದರಿಂದ ಹೊರತಲ್ಲ, ದೊಡ್ಡ ದೊಡ್ಡ ಗದ್ದೆಗಳಲ್ಲಿ ಜೋಡಿ ಕೋಣಗಳನ್ನು ಕಟ್ಟಿಕೊಂಡು ಸಾಲಾಗಿ ಉಳುತ್ತಿರುವಾಗ ಕೋಣಗಳ ಸರಾಗ ನಡೆಗಾಗಿ ಮತ್ತು ತಮ್ಮ ಸಂತೋಷಕ್ಕಾಗಿ, ತಮ್ಮ ಬೇಸರ ಕಳೆಯುವುದಕ್ಕಾಗಿ ಹಾಡುತ್ತಾರೆ. ಅದನ್ನು ಉರಲು ಎನ್ನುತ್ತೇವೆ. ತಾನೇ ನಡೆದಂತಹ PUCಯ ಮೌಲ್ಯಮಾಪನ ಕೇಂದ್ರದಲ್ಲಿ ನಿವೃತ್ತಿಯ ಹಂತಕ್ಕೆ ಬಂದಿರುವಂತಹ ಕೆಲವು ಮಹಿಳೆಯರು ಮಾತಾಡ್ತಾ ಇದ್ರು. ಅವ್ರು ಏನು ಹೇಳ್ತಾ ಇದ್ರು ಅಂತ ಹೇಳಿದರೆ, ಅದನ್ನು ಕೇಳುವಾಗ ನಮಗೊಂಥರ ಖುಷಿಯೂ ಆಗುತ್ತೆ, ದುಃಖವೂ ಆಗುತ್ತದೆ. ಈಗ ನಮ್ಮ ಮನೆಯಲ್ಲಿ ಒಂದು ಕಡೆಯಲ್ಲಿ ಖರ್ಚು ಕಡಿಮೆ ಆಗಿದೆ, ಮತ್ತೊಂದು ಕಡೆಯಲ್ಲಿ ಖರ್ಚು ಹೆಚ್ಚಾಗಿದೆ. ಖರ್ಚು ಹೆಚ್ಚಾಗಿದೆ ಯಾಕೆ ಅಂತ ಹೇಳಿದರೆ, ಮಕ್ಕಳೆಲ್ಲ ಶಾಲೆ ಬಿಟ್ಟು ಮನೆಯಲ್ಲಿದ್ದಾರೆ. ಆಗ ಮನೆಯಲ್ಲಿ ಬೇರೆ ಬೇರೆ ಥರದ ತಿಂಡಿ ಮಾಡೋದಕ್ಕೆ ಖರ್ಚು ಜಾಸ್ತಿ ಆಗ್ತದೆ ಅಂತ. ಇನ್ನೊಂದು ಕಡೆಯಲ್ಲಿ ಏನಾಗಿದೆ ಅಂತ ಹೇಳಿದರೆ, ಇವಾಗ ಬಣ್ಣದ ಬದುಕಿನಿಂದ ನಾವು ದೂರ ಹೋಗ್ತಾ ಇದ್ದೇವೆ.
ತುಟಿಗೆ ಲಿಪ್ಸ್ಟಿಕ್ ಹಾಕಲಿಕ್ಕಿಲ್ಲ, ಮುಖಕ್ಕೆ ಯಾವುದೇ ಒಂದು ರೀತಿಯ ಬಣ್ಣ ಹಚ್ಚುವಂತಹ ಸ್ಥಿತಿಯಲ್ಲಿ ಈಗ ನಾವಿಲ್ಲ. ಮುಖ ಮುಚ್ಚಿಕೊಂಡು ನಾವು ಬದುಕುವಂತಹ ಸ್ಥಿತಿಗೆ ಬಂದಿದ್ದೇವೆ. ಒಂದು ಕಾಲದಲ್ಲಿ ನಾವು ಮಾನ ಮಾತ್ರ ಮುಚ್ಚುತ್ತಾ ಇದ್ದೆವು, ಇವತ್ತು ಪ್ರಾಣ ಕೂಡ ಮುಚ್ಚುವಂತಹ ಸ್ಥಿತಿ ನಮಗೆ ಬಂದಿದೆ ಎನ್ನುವ ಮಾತನ್ನು ಅವರು ಹೇಳ್ತಾ ಇದ್ದರು. ನಾನು ಈ ಮಾತನ್ನು ಇಲ್ಲಿ ಯಾಕೆ ಉಲ್ಲೇಖ ಮಾಡಿದೆ ಅಂತ ಹೇಳಿದರೆ, ಆ ಒಂದು ಕಾಲದ ಆ ಮಣ್ಣಿನ ಬದುಕನ್ನು ನಾವು ನೆನಪು ಮಾಡಿದರೆ, ಆವತ್ತಿನ ಕಾಲದಲ್ಲಿ ನಮ್ಮ ಹೆಂಗಸರ ಹತ್ರ ಸೌಂದರ್ಯ ಇತ್ತು, ಆ ಹೆಂಗಸರ ಹತ್ರ ಆರೋಗ್ಯ ಇತ್ತು. ಅವರು ಭಾರಿ ಖುಷಿಯಲ್ಲಿ ಅಜ್ಜಿ ಆಗುವವರೆಗೆ ಕೂಡ ಅವರ ಹಲ್ಲಿಗೆ ಯಾವ ರೀತಿಯ ಒಂದು ಆ ದುರಂತ ಬರ್ತಾ ಇರಲಿಲ್ಲ. ಅವರು ಹುಣಿಸೆ ಬೀಜವನ್ನು ಕಚ್ಚಿಕೊಂಡು, ಕಡಲೆ ಕಚ್ಚಿಕೊಂಡು ಅವರು ಸಾಯುವಂತಹ ಸ್ಥಿತಿಯವರೆಗೆ 100 ವರ್ಷ ಬದುಕುತ್ತಾ ಇದ್ದರು. ಆದರೆ ಇವತ್ತಿನ ದಿನದಲ್ಲಿ ಅವರು ಒಂದು ಹೆರಿಗೆ ಆದ ಸಂದರ್ಭದಲ್ಲಿ ಆ ಹೆಣ್ಣು ಇನ್ನು ತನ್ನ ಬದುಕಿನ ಸೌಂದರ್ಯವೇ ಹೋಯಿತು ಎನ್ನುವಂತಹ ರೀತಿಯಲ್ಲಿ ಮಗುವಿಗೆ ಆ ಎದೆ ಹಾಲನ್ನು ಕೊಡುವಂತಹ ಸ್ಥಿತಿಯಲ್ಲಿಯೂ ಕೂಡ ಇಲ್ಲ ಎನ್ನುವಂತಹ ಈ ಕಾಲದಲ್ಲಿ ಆವತ್ತಿನ ಮಣ್ಣಿನ ಕೆಲಸವನ್ನು ಮಾಡ್ತಾ ಇದ್ದಂತಹ ಆ ಹಿರಿಯರ ನೆನಪನ್ನು ಮಾಡುವಂತಹ ಒಂದು ಸಂದರ್ಭ ಇದಾಗಿದೆ. ಅವರು ಮಣ್ಣಿನ ಬದುಕಿನಲ್ಲಿ ಹೇಗೆ ಹಾಡು ಹಾಡ್ತಾ ಆ ಬದುಕನ್ನು ಕಟ್ಟಿಕೊಳ್ತಾ ಇದ್ದರು, ತಮ್ಮ ಆ ಮನೆಯ ಮದುವೆ ಸಮಾರಂಭಗಳ ನೆನಪನ್ನು ಅವರು ಹೇಗೆ ಮಾಡ್ತಾ ಇದ್ದರು ಎನ್ನುವುದನ್ನು ನಾವು ಈ ಒಂದು ಹಂತದಲ್ಲಿ ನಾವು ಕಾಣಲಿಕ್ಕಿದ್ದೇವೆ. ಫೋನ್ 24201772. ಗಾಳಿಗಪ್ಪ ಪೊಪುಂಡೋ ಗೋಳಿದಾಗೆಲ್ಲೆ ದೋಲುಗಪ್ಪ ನಲಿಪುವೆ ಲಟ್ಟದ ಜವನೇ ಎಂಕೊಂಜಿ ಭೂತ ಉಂಡು ಲೆಕ್ಕೆ ಸಿರಿ ಯಾನು ಮಲ್ತಿನ ಮಾತ ಐಕೆ ಸರಿ ಕಾಡ ತಪ್ಪು ತೋಡ ನೀರು ಕಾಲಗಾತುಂಡು ಗಟ್ಟದರಿ ಮುಡಿತ ಕುಡು ಬೊಲ್ಲಗಾತುಂಡು ಎಂಕಾಳೆ ಉಳ್ಳಯೇ ಊರುಗಾಪಿ ಬಾರಗೆ ಆರೆಗೊಂಜಿ ಕಾಣಿಕೆ ಪೊಟ್ಟು ತಾರಗೆ. ಅಂದರೆ ಇಲ್ಲಿ ಬರುವಂತಹ ಅವರ ಪ್ರತಿಯೊಂದು ಮಾತುಗಳು ಅದು ಕೇವಲ ಹಾಡಲ್ಲ, ಅವರ ಬದುಕಿನ ಪಾಡು, ಅವರ ಸ್ವಾಭಿಮಾನದ ಬದುಕು, ದಣಿಯ ದೌರ್ಜನ್ಯ, ತಾನು ನಂಬಿದ ದೈವದ ಬಗೆಗಿನ ಅಭಿಪ್ರಾಯ ಮತ್ತು ತನ್ನ ಕರ್ತವ್ಯದ ಬಗೆಗಿನ ಪ್ರೀತಿಯನ್ನು ಇಲ್ಲಿ ಕಾಣಬಹುದು. ಕಾಡು, ನದಿ, ತೋಡು, ತೋಕೆ, ಗದ್ದೆ, ತೋಟಗಳ ಸಮೃದ್ಧಿಯ ತುಳುನಾಡು ಒಂದು ಕಾಲದಲ್ಲಿ ಹಸುರುಟ್ಟು ಕಂಗೊಳಿಸುತ್ತಿದ್ದ ಮದುಮಗಳಂತೆ ಕಾಣುತ್ತಿತ್ತು. ಇಲ್ಲಿ ಬೆಳೆದ ತೆಂಗು, ಕಂಗು, ಬಾಳೆ, ಹಲಸು, ಮಾವು, ಭತ್ತ, ಧಾನ್ಯಗಳು ಹಾದಿ ಬೀದಿಯಲ್ಲಿ ಹೋಗುವ ಜನರ ಕಣ್ಣಿಗೆ ಹಬ್ಬವಾಗುತ್ತಿತ್ತು. ದಣಿ ಒಕ್ಕಲ ಅಬ್ಬರದ ಕಾಲದಲ್ಲೂ ಮಳೆಗಾಲದಲ್ಲಿ ಹೊಟ್ಟೆಗೆ ಒಂದು ಹೊತ್ತಿನ ಅನ್ನಕ್ಕೂ ಕಷ್ಟವಿದ್ದರೂ ಅವರ ಸಂತೋಷಕ್ಕೆ ಕುಂದಿರಲಿಲ್ಲ. ಕಂಬಳ, ಜಾತ್ರೆ, ನೇಮ, ಕೋಲ, ಕೋಳಿ ಅಂಕಗಳಲ್ಲಿ ಸಿಗುವ ಮನರಂಜನೆಯೇ ಅವರ ತುಂಬು ಸಂತೋಷದ ಬದುಕು. ಈಗಿನಂತೆ ನೆಟ್ಟಿನ ಒಳಗಿನ ಕಟ್ಟುಪಾಡು ಅವರಿಗಿರಲಿಲ್ಲ. ದೀಪಾವಳಿ ಕಳೆಯುವ ಮೊದಲೇ ಎಣೆಲು ಬೆಳೆಯನ್ನು ಕೊಯ್ದು ಕಣಜ ಹಾಕಿ ಅಂಗಳ ತುಂಬ ಭತ್ತವನ್ನು ಕಂಡು ಸಂತೋಷ ಪಡುತ್ತಾರೆ. ಪಡಿಮಂಚಕ್ಕೆ ಭತ್ತವನ್ನು ಬಡಿಯುವಾಗ ಭತ್ತ ಪಡಿಮಂಚಕ್ಕೆ ಮುಟ್ಟಿದರೆ, ಅಂದರೆ ಆನೆಗೆ ಮುಟ್ಟಿದರೆ, ಮಂಚದ 4 ಕಾಲುಗಳಿಗೆ ತೆಂಗಿನಕಾಯಿಯನ್ನು ಬಡಿಯುತ್ತಾರೆ. ಕಣಜಕ್ಕೆ ಸಿರಿ ಇಟ್ಟು ಪುಲಿ ಕರೆಯುತ್ತಾರೆ. ಅಂದರೆ ತುಳುವರ ಸಮೃದ್ಧಿಯ ಬದುಕು. ಕಣಜದ ತುದಿಯಲ್ಲಿ ನಿಂತುಕೊಂಡು ಊರಿಡೀ ಕೇಳುವಂತೆ ಪೊಲಿ ಪೊಲಿ ಆ ಜಾಲ ಪೊಲಿ ಈ ಜಾಲ ಪೊಲಿ ಎಲ್ಪತ್ತೇಲು ಜಾಲ ಪೊಲಿ ಪಂಚ ಪಾಂಡ್ಯರ್ಕಲ ಪೊಲಿ ನಿತ್ಯ ದೇವೆರ್ಕಲ ಪೊಲಿ ಅಪ್ಪೆ ಬೆರಿಯೆ ಬಾಲೆಲು ಬನ್ನೆಂಗೆ ಬರಡು ಪೆರಡದೆ ಬೆರಿಯೆ ಕಿನ್ನಿಲು ಬನ್ನೆಂಗೆ ಬರಡು ಪೇರು ಉರ್ಕರ್ನೆಂಗೆ ಉರ್ಕರಡು ಕಡಲ ಸಿರೆ ಮಗರ್ನೆಂಗೆ ಮಗರೋಡು ಬಲಿಪ ಬೀಲೋಡು ಬರಡು ಕುದುಕ ಕೂಲಿ ಇಡು ಬರಡು ಮದುಮಲು ಪೊಣ್ಣಗು ತರೆ ಬೆನ್ನೆಂಗೆ ಬರಡು ಕೆರ್ಮಲು ಪೊಣ್ಣಗು ಮಿರೆ ಬೆನ್ನೆಂಗೆ ಬರಡು ಎಂಕಲ್ನ ತುಳುನಾಡಿಗೆ ಪೊಲಿ ಬರಡು ಪೊಲಿ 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 ಪನೊಂದು. ಅಂದರೆ ತುಳುವರ ಬದುಕಿನಲ್ಲಿ ಪೊಲಿ ಎಂದರೆ ಸಮೃದ್ಧಿ. ಇಲ್ಲಿ ನಂಬಿಕೆ ಇದೆ, ಬೇಡಿಕೆ ಇದೆ. ತಾಯಿ ಹಿಂದೆ ಮಕ್ಕಳು,
ಹೆಂಟೆ ಹಿಂದೆ ಮರಿಗಳು, ಹಾಲು ಉಕ್ಕುವುದು, ಕಡಲ ತೆರೆ ಹಾರುವುದು, ಹೆಣ್ಣು ಹೆಂಗಸಾಗಿ ಮೈ ತುಂಬಿಸಿಕೊಳ್ಳುವುದು ಇವೆಲ್ಲವೂ ತುಳುವರ ಪುಲಿಯ ಸಮೃದ್ಧಿ. ಅವರಿಗೆ ಬೇಸಾಯದ ವಸ್ತುಗಳೆಲ್ಲವೂ ಪವಿತ್ರ. ನೊಗ, ನೇಗಿಲು, ಕಳಸೆ, ಸೇರು, ಪಾವು, ಕೋಣ, ಎತ್ತು, ದನ, ಕರು ಇವೆಲ್ಲವೂ ದೇವರಿಗೆ ಸಮಾನ ಎಂದು ನಂಬಿದವರು ತುಳುವರು. ಅಂದರೆ ಅವರಿಗೆ ಮಣ್ಣೇ ದೇವರು, ಅನ್ನವೇ ದೇವರು. ಅದಕ್ಕೆ ಅವರಲ್ಲಿ ಗಾದೆ ಹುಟ್ಟಿದ್ದು. ಮರಿತುಚಿಂಡ ಮರ್ದುಂಡು ಅರಿತುಚಿಂಡ ಮರ್ದಿಜ್ಜಿ. ಅಂದರೆ ಸರ್ಪ ಕಚ್ಚಿದರೂ ಮದ್ದಿದೆ, ಬದುಕಬಹುದು. ಆದರೆ ಅನ್ನ, ನಾವು ಊಟ ಮಾಡುವಂತಹ ಅಕ್ಕಿಯ ಅನ್ನ, ಅದು ಕಚ್ಚಿದರೆ, ಅದು ಮುನಿದರೆ ಮದ್ದಿಲ್ಲ ಎನ್ನುವುದು ಅದರ ಅರ್ಥ. ಇಂದು ಲೋಕವನ್ನು ಕೊರೋನಾ ಮುಕ್ಕುತ್ತಿರುವಾಗ ಈ ಗಾದೆಗೆ ಅರ್ಥ ಬಂದಂತೆ ಕಾಣುತ್ತಿದೆ. ಒಂದು ಕಾಲದಲ್ಲಿ ತುಳುನಾಡಿನ ಕೃಷಿ ಬದುಕಿನಲ್ಲಿ ಕಷ್ಟದ ಕಾಲವಿತ್ತು. ದಣಿಗಳ ದೌರ್ಜನ್ಯಕ್ಕೆ ಬೇಸಾಯಗಾರನ ಬದುಕು ನರಕವಾಗಿತ್ತು. ಸರಕಾರದ ಭೂಸುಧಾರಣಾ ಕಾನೂನು ಬಂದು ಉಳುವವನೇ ಹೊಲದೊಡೆಯನಾದ. ಆಗ ರೈತರ ಮಕ್ಕಳು ವಿದ್ಯೆ ಕಲಿತರು, ಬುದ್ಧಿವಂತರಾದರು. ರಾತ್ರಿ ಹಗಲು ನೀರು ಸೇದುತ್ತಾ, ಭತ್ತ ಕುಟ್ಟುತ್ತಾ, ಉಳುತ್ತಾ ಮೈಯ ಕೆಂಪು ರಕ್ತವನ್ನು ಬೆವರಾಗಿ ಹರಿಸುತ್ತಿದ್ದ ರೈತ ಬೆನ್ನು ಮೂಳೆ ಗಟ್ಟಿಯಾಗಿ ನೆಟ್ಟಗೆ ನಿಲ್ಲುವಂತಾದ. ಗೋಡೆಯ ಗುಬ್ಬಿ ಒತ್ತಿದರೆ ಬಾವಿಯಿಂದ ನೀರು ಬಂತು. ನೇಗಿಲು, ಕೋಣ, ಎತ್ತು ಮಾಯವಾಯಿತು. ಟಿಲ್ಲರ್, ಟ್ರ್ಯಾಕ್ಟರ್ ಬಂತು. ಒನಕೆ ಹೋಯಿತು, ಹಲ್ಲರ್ ಬಂತು. ಕಷ್ಟವಿಲ್ಲದೆ ಬೇಸಾಯ ಮಾಡುವಂತಾಯಿತು. ಸೆಗಣಿ ಗೊಬ್ಬರ ಮಾಯವಾಗಿ ರಾಸಾಯನಿಕ ಗೊಬ್ಬರಗಳಿಂದ ಮಣ್ಣು ಬರಡಾಯಿತು. ಮಿಡತೆ, ಕಪ್ಪೆ, ಕೇರೆ, ಹಾವು, ಎರೆಹುಳುಗಳಂತಹ ರೈತ ಸ್ನೇಹಿ ಕೀಟಗಳು ವಿಷ ಪ್ರಾಶನದಿಂದ ಸತ್ತು ಬೆಳೆದ ಬೆಳೆಗೆ ವಿಷ ಸೇರಿಕೊಂಡಿತು. ರೈತರ ಮಕ್ಕಳು ಪಟ್ಟಣ ಸೇರಿದರು. ಮನೆಯಲ್ಲಿ ದುಡಿಯುತ್ತಿದ್ದ ಮುದುಕರು ಚಟ್ಟ ಸೇರಿದಾಗ ಅವರಿಗೆ ಗೋರಿ ಕಟ್ಟಿದ ಮಕ್ಕಳು ಮನೆ, ಗದ್ದೆ, ತೋಟಗಳನ್ನು ಮರೆತು ಫ್ಲ್ಯಾಟ್ಗಳಲ್ಲಿ ಬದುಕಿದರು. ಅಂದಿನ ಸುಂದರ ಗದ್ದೆಗಳು ಬಂಜರು ಬಿದ್ದವು. ಪಾಡ್ದನ, ಸಂದಿ, ಉರಲುಗಳು ಮಾಯವಾಗಿ ಬರೀ ಮುರಿದು ಬಿದ್ದ ಗೋರಿಯ ಕಲ್ಲುಗಳೇ ಇಂದು ಕಾಣುತ್ತಿವೆ. ಮಣ್ಣಿನ ಬದುಕು ಮರೆಯಾಗುತ್ತಿದೆ. ಮಣ್ಣು ಮುನಿದ ಈ ಕಾಲಕ್ಕೆ ದೈವ ದೇವರುಗಳು ಬಾಗಿಲು ಮುಚ್ಚಿಕೊಂಡಿವೆ. ಮಾರಿ ರೋಗಗಳು ಆಕ್ರಮಿಸಿಕೊಳ್ಳುತ್ತಿವೆ. ಮಣ್ಣಿಗೆ ಮರಳಿ ಬರೋಣವೇ? ಪಾಡ್ದನ ಹಾಡೋಣವೇ? In your quest for the perfect home, choose the address that stands apart. Land Trades Solitaire. It's where you deserve to live. ತುಳುವರಲ್ಲಿ, ನಮ್ಮ ಹಿರಿಯರಲ್ಲಿ ಒಂದು ನಂಬಿಕೆ ಇತ್ತು. ಭೂಮಿಯ ಬೆಳೆಯಲ್ಲಿ ಅವರು ದೇವರನ್ನು ಕಾಣ್ತಾ ಇದ್ದರು. ಕೊಯ್ದು ಹಾಕಿದಂತಹ ಒಂದು ಆ ತೆನೆಯನ್ನು ನಾವು ಕಾಲಿನಿಂದ ಅದನ್ನು ದಾಟುವುದಕ್ಕೆ ಅವಕಾಶ ಕೊಡ್ತಾ ಇರಲಿಲ್ಲ. ಹಾವನ್ನು, ನಾವು ಪೂಜೆ ಮಾಡುವಂತಹ ಹಾವನ್ನು ಹೇಗೆ ನಾವು ನಂಬಿ ಆ ಹಾವನ್ನು ನಾವು ಹೇಗೆ ದಾಟಬಾರದು, ಅದೇ ರೀತಿಯಲ್ಲಿ ಅವರು ಭತ್ತದ ಬೆಳೆಯನ್ನು ದಾಟುವುದಕ್ಕೆ ಅವರು ಹೆದರ್ತಾ ಇದ್ದರು. ಅಂತಹ ಭಯ ಅವರಲ್ಲಿತ್ತು. ಅಂತಹ ಒಂದು ನಂಬಿಕೆಯ ಕಾಲದಲ್ಲಿ ತುಳುವರಲ್ಲಿ ಆ ಪೊಲಿಯ ಒಂದು ಕಲ್ಪನೆ ಇತ್ತು. ಅಕ್ಷಯ ಆಗುವಂಥದ್ದು, ಭೂಮಿಯ ನಿಧಿ, ಆ ಭತ್ತ ಆಗಲಿ ಅಥವಾ ದವಸ ಧಾನ್ಯಗಳಾಗಲಿ, ಅದು ಅಕ್ಷಯ ಆಗುವಂತಹ ಒಂದು ಆ ಕ್ರಿಯೆಯನ್ನು ಅವರು ತಮ್ಮ ನುಡಿಗಟ್ಟುಗಳಲ್ಲಿ ಅವರು ಹೇಳ್ತಾ ಇದ್ದರು. ಅದನ್ನೇ ನಾವು ಪೊಲಿ ಕರೆಯುವುದು ಅಂತ ನಾವು ಕರಿತೇವೆ. ಆ ಪೊಲಿಯ ಕರೆಯೊಂದಿಗೆ ಇವತ್ತಿನ ಈ ಮಣ್ಣಿನ ಬದುಕು, ನೆನಪಿನ ಬದುಕು, ಮರೆತು ಹೋಗುತ್ತಿರುವಂತಹ ಈ ಮಣ್ಣಿನ ಬದುಕಿನ ನೆನಪನ್ನು ಆ ಪೊಲಿ ಕರೆಯೊಂದಿಗೆ ನಾವು ಮುಗಿಸ್ತಾ ಇದ್ದೇವೆ. ದುನಿಪುತುಕ ಬದುಕುಡೊಂಜಿ ಪುಲ್ಯ ತೂನಗ, ದುನಿತು ದುನಿತು ದನಿತ ಜೀವ ಕಲೆನೆಯಾನಗ. ದುನಿಪುತುಕ ಬದುಕುಡೊಂಜಿ ಪುಲ್ಯ ತೂನಗ, ದುನಿತು ದುನಿತು ದನಿತ ಜೀವ ಕಲೆನೆಯಾನಗ. ಮದಿಮೇದ ದಿನ ತಾನಿ ಮದಿರೆಂಗಿ ಮದಿಮಾಲೆ, ಪುಲ್ಯಣ್ಣ ನೆಂಪೂದ ಬಂಗಾರ ದುನಿಪು. ಮದಿಮೇದ ದಿನ ತಾನಿ ಮದಿರೆಂಗಿ ಮದಿಮಾಲೆ, ಬೊಲ್ಯಣ್ಣ ನೆಂಪೂದ ಬಂಗಾರ ದುನಿಪು. ಪುರುಬಾಲೆ ಕುಟುನಾಗ, ಪುರುಬೇನೆ ಕುಟುನಾಗ, ಪುರುಬಾಲೆ ಕುಟುನಾಗ, ಪುರುಬೇನೆ ಕುಟುನಾಗ. ತಿರುಬಂಜಿ ತುಲ್ಲೂನ ದಿಂಜೇಲು ದುನಿಪು. ದುನಿಪುತುಕ ಬದುಕುಡೊಂಜಿ ಪುಲ್ಯ ತೂನಗ.